ಮೇಡಮ್ ಅವ್ರು ಬಂದ್ರು ತಂದ್ರೆ ನಮ್ಗೆ ಏನು ಆದಾಯನೇ ಇಲ್ಲ, ಎಲ್ಲ ಫ್ರೀ ಬಸ್ ಬಂದ್ಬಿಟ್ಟವ್ರೆ. ಎಲ್ಲ ಹೆಣ್ಮಕ್ಳು ಆಂಟಿದೀರು ಮುಗ್ಗಿದೀರು ಎಲ್ಲ ಬಸ್ಗೆ ಹೋಯ್ತಾರೆ. ಆಟೋ ಕಡೆ ಒಂದು ಬಾಡಿಗೆ ಏನು ಇಲ್ಲ, ಏನು ಇಲ್ಲ, ಗಾಲಿ ಹೊಡ್ಕ ನಿಂತಿದೀವಿ ನೋಡಿ. ಏಕಾಯಿಸಿ ಆಟೋ ನಿಂತೈತೆ. ಒಂದ್ ಪಕ್ಷ ಬಿಜೆಪಿ ಸರ್ಕಾರನೇ ಪರವಾಗಿಲ್ಲ ಅನ್ಸ್ತೈತೆ ಈಗ ಲೆಕ್ಕಾಚಾರ ಹೋದ್ರೆ. ರೈತರಿಗೆ ಒಳ್ಳೇದು, ಗೊಬ್ಬರನ ಇಲ್ಲ ಉಪ್ಪು ಇಲ್ಲ ರೈತರಿಗೆ ಏನಾದ್ರು ಒಳ್ಳೆ ಅನುಕೂಲ ಮಾಡ್ಕೊಟ್ಟಿದ್ರೆ ಒಳ್ಳೇದಾಗದು. ಈ ಸರ್ಕಾರ ಯಾಕೋ ಅಡ್ಜಸ್ಟ್ ಆಯ್ತಲ್ಲ. ಅವರು ದುಡ್ಡು ಕೊಡ್ಲಿ ಇಲ್ಲ ಅಂದ್ರೆ ಅಕ್ಕಿನೇ ಕೊಡ್ಲಿ ಅಂದ್ರೆ, ಬಟ್ ಅವ್ರು ಬಂದ್ರು ಅಲ್ಲ ಅಷ್ಟೇ ನಮ್ಗೆ ಸಾಕು. ನಮ್ಮ ಈಗ ಬಿಜೆಪಿ ಸರ್ಕಾರ ಇದ್ದಾಗ ಏನ್ ಮಾಡಿದ್ರು, ಕರೋನಾದಲ್ಲಿ 180 ರೂಪಾಯಿ ಎಣ್ಣೆ ಮಾಡಿದ್ರು. ಈಗ ಹೆಂಗೆ, ಈಗ ಎಷ್ಟಿದೆ ಎಣ್ಣೆ? 100 ರೂಪಾಯಿ ಇದೆ ಬಿಡ್ರಿ, ಹೋಗ್ಲಿ ಪಾಪ, ಎಲ್ಲದಕ್ಕಾದ್ರೂ ತಿರ್ಕೊಂಡ್ ಬರ್ಲಿ ಬಿಡ್ರಿ. ಈಗ ಅದೇ ಚಾರ್ಜ್ ಇರೋದು ಏನೋ, ಐಸ್ ಕ್ರೀಮ್ ಊಟನೋ ಪಾಟನೋ ಏನೋ ಮಕ್ಳಿಗೆ ತಿನ್ಸ್ಕೊಳ್ಳಿ. ಹೆಣ್ಮಕ್ಳಿಗೆ ಬಸ್ ಫ್ರೀ ಅಂತ ನಮ್ ಇಂಡಿಯಾ ಕಲ್ಚರ್ ನೋಡಿ. ಹೆಣ್ಮಕ್ಳು ಮನೆಯಲ್ಲಿ ಅಚ್ಚಿಗಂಟ ಇದ್ರೆ ಚಂದ, ಗಂಡಸ್ರಿಗೆ ಬಿಟ್ರೆ ಎಲ್ಲಾರು ಕೆಲಸ ಕಾರ್ಯಕ್ಕೆ ಹೋಯ್ತಾರೆ, ದೇಶ ಉದ್ದಾರ ಆಗುತ್ತೆ. ಕಷ್ಟ ಪಡೋರಿಗೆ ಕಷ್ಟ ಆಗುತ್ತೆ. ನಮ್ ದೇಶದಲ್ಲಿ ಪ್ರಜಾಕಿ ಅಂತ ಒಂದು ಪಕ್ಷ ಬಂದಿದೆ, ಅದಕ್ಕೆ ಬೆಂಬಲ ನೀಡಿ. ಸರ್, ಸರ್ಕಾರ ಯೋಜನೆಗಳನ್ನು ತಂದಿದೆ, ಇದರಿಂದ ಉಪಯೋಗ ಆಗ್ತಾ ಇದೆ? ಮೇಡಮ್ ಅವ್ರು ಬಂದ್ರು ತಂದ್ರೆ ನಮ್ಗೆ ಏನು ಆದಾಯನೇ ಇಲ್ಲ, ಎಲ್ಲ ಫ್ರೀ ಬಸ್ ಬಿಟ್ಬಿಟ್ಟವ್ರೆ. ಎಲ್ಲ ಹೆಣ್ಮಕ್ಳು ಆಂಟಿದೀರು ಮುಗ್ಗಿದೀರು ಎಲ್ಲ ಬಸ್ಗೆ ಹೋಯ್ತಾರೆ. ಆಟೋ ಕಡೆ ಒಂದು ಬಾಡಿಗೆ ಏನು ಇಲ್ಲ, ಏನು ಇಲ್ಲ, ಗಾಲಿ ಹೊಡ್ಕ ನಿಂತಿದೀವಿ ನೋಡಿ. ಏಕಾಯಿಸಿ ಆಟೋ ನಿಂತೈತೆ, ಬಾಡಿಗೆ ಏನು ಇಲ್ಲ, ಏನು ಇಲ್ಲ. ಏನಿಲ್ಲ ಮೇಡಮ್, ಅವರೇ ಒಳ್ಳೇದು ಮಾಡಿದ್ರೆ ಈಗ ಎಲ್ಲ ಅನುಕೂಲ ಮಾಡಿಕೊಟ್ರೆ ಒಳ್ಳೇದು. ಒಂದ್ ಪಕ್ಷ ಬಿಜೆಪಿ ಸರ್ಕಾರನೇ ಪರವಾಗಿಲ್ಲ ಅನ್ಸ್ತೈತೆ ಈಗ ಲೆಕ್ಕಾಚಾರ ಹೋದ್ರೆ. ಇದನ್ ಬಿಟ್ಟು ಏನು ಅಂತಂದ್ರೆ ನಮ್ಗೆ ಏನು ಆದಾಯ ಏನು ಆದಾಯ ಏನೇ ಐತಲ್ಲ ಮೇಡಮ್, ಹೆಂಗೋ ಪರವಾಗಿಲ್ಲ, ಬಾಡಿಗೆ ನಡೀತಾ ಇತ್ತು ಅವಾಗ. ಅದು ಡೈಲಿ ಒಂದು 2,000 ರೂಪಾಯಿ 1,500 ರೂಪಾಯಿ 2,000 ರೂಪಾಯಿ ಏನಾದ್ರು ತಗೋಯ್ತಾ ಇದ್ವಿ. ಈಗ 300 ರೂಪಾಯಿ ತಗೋಗೋದು ಹೆಚ್ಚಾಗ್ಬಿಟ್ಟೈತೆ. ರೈತರಿಗೆ ಒಳ್ಳೇದು, ಗೊಬ್ಬರನೋ ಇಲ್ಲ ಉಪ್ಪು ಇಲ್ಲ ರೈತರಿಗೆ ಏನಾದ್ರು ಒಳ್ಳೆ ಅನುಕೂಲ ಮಾಡಿಕೊಟ್ಟಿದ್ರೆ ಒಳ್ಳೇದಾಗದು. 2,000 ರೂಪಾಯಿ ಅಂತಂದ್ರು ಹೆಂಗ್ ಕೊಡ್ತದೆ 2,000 ರೂಪಾಯಿ? ಇದನ್ನ ಬಿಟ್ಟು ಏನಿಲ್ಲ ಮೇಡಮ್, ಈ ಸರ್ಕಾರ ಯಾಕೋ ಅಡ್ಜಸ್ಟ್ ಆಯ್ತಲ್ಲ. ಒಂದ್ ಪಕ್ಷ ಬಿಜೆಪಿನೇ ಪರವಾಗಿಲ್ಲ ಅನ್ಸ್ತೈತೆ ಈ ಲೆಕ್ಕಾಚಾರ ಹೋದ್ರೆ. ಸರ್ಕಾರ ಫ್ರೀ ಘೋಷಣೆ ಕೊಟ್ಟಿದೆ ಅಲ್ಲ, ಈ ಸರ್ಕಾರ ಅಂತೂ ಚೆನ್ನಾಗಿನೇ ಐತೆ. ನಮ್ಗೆ ಅಂತಾನೆ ಅಲ್ಲ, ಎಲ್ಲರಿಗೂ ಚೆನ್ನಾಗಿನೇ ಐತೆ. ಲೇಡೀಸ್ ಅವ್ರಿಗೆ ಹೀಗೆ ಫ್ರೀ ಕೊಟ್ರೆ ರಾಜ್ಯ ದಿವಾಳಿ ಆಗ್ತದೆ ಅಂತ ಹೇಳ್ತಾರೆ, ಹೌದಾ? ಖುಷಿನೇ ಐತೆ ಮೇಡಮ್ ಅವರೇ. ಇವಾಗ ಬಂದಿದ್ದು ನಾವು ಕುಣಿಗಲಿಂದ, ಬಟ್ ಅಂತೂ ಇವಾಗ ನನ್ ಬಂದಿದ್ದಕ್ಕೆ ಖುಷಿನೇ ಆಯ್ತಾ ಇತ್ತು. ನಿಮ್ಮ ಹೆಸರು ಸಲ್ಮಾ. ಈಗ 10 ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು, 10 ಕೆಜಿ ಆಗಲ್ಲ, 5 ಕೆಜಿ ಕೊಡ್ತೀನಿ, ಬಾಕಿ ದುಡ್ಡು ಕೊಟ್ಬಿಡ್ತೀವಿ 5 ಕೆಜಿ. ಅವರು ದುಡ್ಡು ಕೊಡ್ಲಿ ಇಲ್ಲ ಅಂದ್ರೆ ಅಕ್ಕಿನೇ ಕೊಡ್ಲಿ ಅಂದ್ರೆ, ಬಟ್ ಅವ್ರು ಬಂದ್ರು ಅಲ್ಲ ಅಷ್ಟೇ ನಮ್ಗೆ ಸಾಕು. ಸಿದ್ದರಾಮಯ್ಯ ಅವ್ರ ಮೇಲೆ ನಂಬಿಕೆ ಇದೆಯಾ? ನಂಬಿಕೆ ಐತೆ ಅವ್ರ ಮೇಲೆ, ಬಟ್ ಅವ್ರು ಚೆನ್ನಾಗಿನೆ ಮಾಡ್ತಾರೆ ಅಂತ ನಮ್ಗೆ ಎಲ್ಲ ನಂಬಿಕೆನೆ ಐತೆ. ಪರವಾಗಿಲ್ಲ, 100% ನಿಮ್ಗೆ ಇದೆ. ಎಲ್ಲ ಟಿವಿ ಚಾನೆಲ್ ಅವ್ರಿಗೆಲ್ಲ ನಮಸ್ತೆ. ಸರ್ಕಾರ 5 ಘೋಷಣೆಗಳನ್ನು ತಂದಿತ್ತು, ಅದನ್ನ ಈಡೇರಿಸ್ತಾರೆ ಅಂತ ನಂಬಿಕೆ ಇದೆಯಾ? ಒಳ್ಳೇದು ಮಾಡಿದ್ದಾರೆ ಮೇಡಮ್ ಅವರೆಲ್ಲ. 200 ಕರೆಂಟ್ ಬಿಲ್ ಎಲ್ಲ ಫ್ರೀ ಮಾಡಿದ್ದಾರೆ. 2,000 ರೂಪಾಯಿ ಅದು ಫ್ರೀ, 2,000 ರೂಪಾಯಿ ಅದು ಕೊಡ್ತಿದ್ದಾರೆ. ನಮ್ಮ ಈಗ ಬಿಜೆಪಿ ಸರ್ಕಾರ ಇದ್ದಾಗ ಏನು ಮಾಡಿದರು, ಕರೋನಾದಲ್ಲಿ 180 ರೂಪಾಯಿ ಎಣ್ಣೆ ಮಾಡಿದರು, ಅವಾಗ ಯಾಕೆ ಕಮ್ಮಿ ಮಾಡಲಿಲ್ಲ? ಅವಾಗ ಮಾಡ್ಬೋದಿತ್ತಲ್ಲ 100 ರೂಪಾಯಿ, 100 110 ರೂಪಾಯಿ. ಈಗ ಹೆಂಗೆ, ಈಗ ಎಷ್ಟಿದೆ ಎಣ್ಣೆ? 100 ರೂಪಾಯಿ ಇದೆ. ಜಾಸ್ತಿ ಬರ್ತಿದ್ದ ಕರೆಂಟ್ ಬಿಲ್ ಈಗ ಕಮ್ಮಿ ಕಮ್ಮಿ ಮಾಡ್ತಾವ್ರಲ್ಲ. ಈಗ ಈಗ ತಿಂಗಳು ಜಾಸ್ತಿ ಬರ್ತದಂದ್ರೆ, ಈಗ ಅವರು ನಮ್ಮ ಸಿದ್ದರಾಮಯ್ಯ ಸರ್ ಏನು ಹೇಳಿದಾರಂದ್ರೆ, ಈಗ ನಾವು 200 ಇಂಬಿನ ಫ್ರೀ ಮಾಡ್ತೀವಿ ಅಂತ ಹೇಳಿದ್ರೆ ಅವ್ರು ಮಾಡ್ತಾರೆ, ಖಂಡಿತ 100% ಅವ್ರು ಮಾಡೇ ಮಾಡ್ತಾರೆ. ನಾನು ಬಂದಿರೋದು ನಮ್ಮ ಎಲ್ಲಿ ಅಲ್ಲಿಪುರದಿಂದ ಬಂದಿದ್ದೀನಿ, ತೊಂಡೆಬೋವಿ ಗೋರಿಬಂದೂರಿಂದ. ಈಗ ಇಲ್ಲಿಂದ ಬಸ್ಸಿಗೆ ಹೋಗ್ಬೇಕಾದ್ರೆ ನಮ್ಗೆ 80 ರೂಪೀಸ್ ಬೇಕು. ಅದೇ ಈಗ ಬೇರೆ ಕಡೆ ಹೋಟ್ಲಾಗ ಊಟ ಮಾಡಿದ್ರೆ 80 ರೂಪಾಯಿ ಬೇಕು, 80 ರೂಪಾಯಿ 70 ರೂಪಾಯಿ ಬೇಕು. ಅದೇ 10 ರೂಪಾಯಿ ಇಲ್ಲಿ ತಿನ್ಕೊಂಡು ಬಿಟ್ಟು ನಾವು ಅದೇ 80 ರೂಪಾಯಿ ಹೋಗಿ ಬಸ್ ಚಾರ್ಜ್ನ ಹೋಗ್ಬೋದಲ್ಲ. ನಾವು ಲೇಡೀಸಿಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ, 100% ಪಕ್ಕ ಮಾಡಿದ್ದಾರೆ ಬಿಡ್ರಿ. ಹೋಗಲಿ ಪಾಪ, ಎಲ್ಲದಕ್ಕಾದ್ರೂ ತಿರ್ಕೊಂಡು ಬರಲಿ ಬಿಡ್ರಿ. ಈಗ ಅದೇ ಚಾರ್ಜಿಗಿರೋದು ಏನೋ, ಐಸ್ ಕ್ರೀಮೋ ಊಟನೋ ಪಾಟನೋ ಏನೋ ಮಕ್ಳಿಗೆ ತಿನ್ನಿಸ್ಕೊಳ್ಳಿ. ಸರ್ಕಾರ ನಮಗೆ ಮಾಡಬೇಕಾಗಿಲ್ಲ, ನಮಗೆ ಬೇಕನ್ನ ನಾವೇ ಮಾಡ್ಕೋಬೇಕು. ಅವ್ರು ಮಾಡೋದು ಯಾವುದು ಸರಿ ಇಲ್ಲ. ಹೆಣ್ಮಕ್ಳಿಗೆ ಬಸ್ಸು ಫ್ರೀ ಅಂತ ನಮ್ಮ ಇಂಡಿಯಾ ಕಲ್ಚರ್ ನೋಡಿ. ಹೆಣ್ಮಕ್ಳು ಮನೆಯಲ್ಲಿ ಅಚ್ಚುಗಟ್ಟಾಗಿ ಇದ್ರೆ ಚಂದ, ಗಂಡಸ್ರಿಗೆ ಬಿಟ್ಟರೆ ಎಲ್ಲರೂ ಕೆಲಸ ಕಾರ್ಯಕ್ಕೆ ಹೋಗ್ತಾರೆ, ದೇಶ ಉದ್ಧಾರ ಆಗುತ್ತೆ.
ಸರ್ಕಾರ ಮಾಡ್ತಿರೋದು ಅವ್ರಿಗೆ ಚಂದ, ಕಷ್ಟ ಪಡೋರಿಗೆ ಕಷ್ಟ ಆಗುತ್ತೆ. ನಮ್ಮ ದೇಶದಲ್ಲಿ ಪ್ರಜಾಕಿ ಅಂತ ಒಂದು ಪಕ್ಷ ಬಂದಿದೆ, ಅದಕ್ಕೆ ಬೆಂಬಲ ನೀಡಿ, ಆಟೋಮೆಟಿಕ್ ಆಗಿ ಚೇಂಜಸ್ ಸಿಗುತ್ತೆ. ನೋಡಿ, ನೀವು ಬರೀ ಕ್ವಶನ್ ಮಾರ್ಕಲ್ಲೇ ಕೇಳ್ತಿದ್ದೀರಾ, ಎಲ್ಲರೂ ಕ್ವಶನ್ ಮಾರ್ಕಲ್ಲೇ ಪಾಲಿಟಿಕ್ಸ್. ಪ್ರಜಾಕಿಯ ನೋಡಿ, ಕ್ವಶನ್ಗೆ ಆನ್ಸರ್ ಇದೆ, ಎಲ್ಲ ನಮ್ಮ ಕೈಯಲ್ಲೇ. ಕಷ್ಟ ಪಡೋಣ, ನಮಗೆ ನಾವೇ ನೋಡ್ಕೋಬೇಕಲ್ಲ. ಒಂದು ದೇಶದಲ್ಲಿ ಇತ್ತು ಒಂದು ಟೈಮಲ್ಲಿ, ಒಂದು ದೇಶಕ್ಕೆ ಒಬ್ಬ ಮಹಾರಾಜ ತೀರ್ಮಾನ ತಗೊಂಡ್ರೆ ಮುಗೀತು, ಆ ದೇಶನ ಕೇಳೋದು. ಇವಾಗ ಒಬ್ರು ತೀರ್ಮಾನ ತಗೊಂಡು ಎಲ್ಲರೂ ಕೇಳ್ತಾರ, ಯಾರಿಗೂ ಯಾರು ಕಡಿಮೆ ಇಲ್ಲ. ಜನ್ರೇಷನ್ ಚೇಂಜ್ ಆಗಿದೆ, ಟೆಕ್ನಾಲಜಿ ಬೆಳೆಸ್ತಿದ್ದಾರೆ ತುಂಬ, GPA ಲೆವೆಲ್ಗೆ ಬಂದಿದೆ. ನಮ್ದು ನಾವೇ ನೋಡ್ಬೇಕು, ಅಷ್ಟೊಂದು ಮುಟ್ಟಾಡ್ರಿಲ್ಲ ಜನಗಳು. ಒಬ್ರು ಹೇಳಿ ಒಬ್ರು ಕೇಳೋ ಥರ ಬೇರೆ ಏನಾರು ಹೇಳ್ಬೇಕಾ? ಈಗ ಗೌರ್ಮೆಂಟ್ ಇದನ್ನೆಲ್ಲ ಮಾಡಿದೆಯಾ, ಮಾಡಿದೆಯಲ್ಲ, ಫ್ರೀ ಕೊಡ್ತೀನಂತ, ಇದು ಉಪಯೋಗ ಆಗ್ತಿದೆ ಜನರಿಗೆ ಅಂತ. ಸರ್, ನಾವು ನೋಡಿ ಉಪಯೋಗ ನಮಗೆ ಕಷ್ಟ ಅಂತಲೂ ಹೇಳ್ಬೋದು. ನಮಗೆ 3 ವಾರದಿಂದ ನಮ್ಮ ದುಡಿಮೆ ಕಾಲಿತಪ್ಪಲ್ಲಿಂದ 3 ವಾರದಿಂದ ನಮಗೆ ಗೊತ್ತು ನಮ್ಮ ಕಷ್ಟ, ಹೇಳ್ಕೊಳಕ್ಕೆ ಆಗದಿರೋಷ್ಟು ಕಷ್ಟ. ಒಂದೊಂದು ನಮ್ಮ ನಾರ್ಮಲ್ ಪೀಪಲ್ ನಮಗೆ ಹಿಂಗೆ ಹೇಳಿದ್ರೆ ಒಬ್ಬೊಬ್ರಿಗಿದೆ, ಎಲ್ಲರಿಗೂ ನೀವು ಆಟೋಮೆಟಿಕಾಗಿ ಫುಲ್ ಎಲ್ಲರಿಗೂ ಕೇಳೋಕ್ಕಾಗಲ್ಲ. ಒಬ್ಬೊಬ್ರು ಕಷ್ಟ ಅಂದರೆ ದೊಡ್ಡದೇ, ಪ್ರಜಾಕಿಯಾಗಿ ಬೆಂಬಲ ನೀಡಿ ಬೆಟರು. ಇದು ಅವ್ರವ್ರ ಕೆಲಸ ಅವ್ರವ್ರು ಮಾಡ್ತಾರೆ ಇಲ್ಲ ಅಂತಲ್ಲ, ನಮಗಂತೂ ಕಷ್ಟನೇ, ಕಾನೂನು ನಮಗೇನು ಮಾಡ್ತಿಲ್ಲ ಅಷ್ಟೇ.